ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಛಾಯಾ. ನಾನು ಹೊನ್ನಾವರದಿಂದ ಬಂದಿದ್ದೀನಿ. ನಾನು ಇಲ್ಲಿ ವೆಯ್ಟ್ ರೆಡ್ಯೂಸ್ ಮಾಡಲಿಕ್ಕಂತ ಬಂದಿದ್ದೆ. ತುಂಬ ಚೆನ್ನಾಗಿತ್ತು. 9 ಡೇಸ್ ಪ್ಯಾಕೇಜ್, 10 ಡೇಸ್ ಆ್ಯಕ್ಚುಲಿ. ನಾನು 9 ಡೇಸಲ್ಲಿ ಇದು ಮಾಡ್ಕೊಂಡಿದ್ದೀನಿ. ನಾನು 9 ಡೇಸಲ್ಲಿ ಫುಲ್ಲು ಫಾಸ್ಟಿಂಗ್ ಎಲ್ಲ ಇದ್ದೆ. ಇಲ್ಲಿ ತುಂಬ ಚೆನ್ನಾಗಿ ಫುಡ್ಡನ್ನು ನಮಗೆ ಯಾವ ರೀತಿ ಡಯಟ್ ಮಾಡಬೇಕು, ಯಾವ ರೀತಿ ನಾವು ಮಾಡೋದ್ರಿಂದ ಏನು ವ್ಯಾಯಾಮಗಳನ್ನೆಲ್ಲ ಮಾಡೋದ್ರಿಂದ ನಾವು ವೆಯ್ಟ್ ರೆಡ್ಯೂಸನ್ನು ಮಾಡ್ಕೊಳ್ಬೋದು. ಹಾಗೆ ನಾವು ದಿನನಿತ್ಯ ಮನೆಯಲ್ಲೆಲ್ಲ ಯಾವ ರೀತಿ ಬೇಡದೇ ಇರೋ ಕೊಲೆಸ್ಟ್ರಾಲ್ನೆಲ್ಲ ಮತ್ತು ಏನು ಬೇಡದೇ ಇರೋ ಫುಡ್ಡನ್ನೆಲ್ಲ ತಿಂದು ನಾವು ಜಾಸ್ತಿ ಮಾಡ್ಕೊಳ್ತೀವಲ್ಲ, ಹಾಗೆ ಇಲ್ಲಿ ಅದೆಲ್ಲ ಯಾವುದೆಲ್ಲ ಕೆಟ್ಟದ್ದು ಯಾವುದೆಲ್ಲ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ನಾವು ಅದ್ರ ಪ್ರಕಾರ ನಾವು ಮಾಡ್ಕೊಂಡು ಹೋದರೆ ಖಂಡಿತವಾಗ್ಲೂ ವೆಯ್ಟ್ ಲಾಸ್ ಮಾಡ್ಕೊಳ್ಬೋದು. ನಾನೀಗ 9 ಡೇಸಲ್ಲಿ 3.5 kg, ಆಲ್ಮೋಸ್ಟ್ 4 kg ರೆಡ್ಯೂಸ್ ಆಗಿದ್ದೀನಿ. ಹಾಗೆ ನನಗೆ ಡಯಟ್ ಚಾರ್ಟನ್ನೆಲ್ಲ ಕೊಟ್ಟಿದ್ದಾರೆ. ಕಂಟಿನ್ಯೂ ಮಾಡಿದೆ ಖಂಡಿತವಾಗ್ಲೂ ನಾವು ಒಂದು 3 ಮಂತಲ್ಲಿ ನಾವೆಷ್ಟು ಯೋಚನೆ ಮಾಡಿದ್ದೀವೋ ಅಷ್ಟನ್ನು ರೆಡ್ಯೂಸ್ ಮಾಡ್ಕೊಳ್ಬೋದು. ಹಾಗೆ ಇಲ್ಲಿ ನಿಸರ್ಗ ಮನೆ ಬಗ್ಗೆ ಹೇಳಬೇಕು ಅಂದರೆ, ನಿಸರ್ಗ ಮನೆ ಅಂತ ಹೆಸರಿಟ್ಟಿದ್ದಾರೆ. ಖಂಡಿತವಾಗ್ಲೂ ನಿಸರ್ಗ ಮನೆಯೇ. ತುಂಬ ಖುಷಿಯಾಗುತ್ತೆ. ನೀವು ಯಾರೇ ಬಂದ್ರೂ ಇಲ್ಲಿ ವಾತಾವರಣ ತುಂಬ ಚೆನ್ನಾಗಿದೆ. ತುಂಬ ಫುಲ್ಲು ಸುತ್ತಮುತ್ತಲು ಕಾಡು, ಹಾಗೆ ಗಿಡ ಮರಗಳನ್ನೆಲ್ಲ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇಲ್ಲಿ ಬಂದವ್ರ ಜೊತೆ ಎಲ್ಲ ತುಂಬ ಬೇರೆ ಬೇರೆ ಕಡೆಯಿಂದೆಲ್ಲ ಬರ್ತಾರೆ. ನಾವು ಅವ್ರ ಜೊತೆ ಎಲ್ಲ ಬೆರೆಯೋದ್ರಿಂದ ತುಂಬ ಸಂತೋಷವಾಗುತ್ತೆ. ಹಾಗೆ ಮತ್ತು ನಮಗೆ ಕೆಲವು ಟ್ರೀಟ್ಮೆಂಟ್ಸ್ಗಳನ್ನು ಮಾಡ್ತಾರೆ. ಮಸಾಜಸ್ ಆಗಿರ್ಬೋದು, ಆಮೇಲೆ ಏನು ಯೋಗ ಇರ್ಬೋದು, ಜಿಮ್ ಇರ್ಬೋದು, ಇವುಗಳನ್ನೆಲ್ಲ ನಾವು ಇಲ್ಲಿ ಯೂಸ್ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಬಂದು ಇಲ್ಲಿನ ಲಾಭವನ್ನು ಪಡೆದುಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದ.